ನಮಸ್ಕಾರ, ನಾವಿವತ್ತು ಬಯಲು ಪೇಜಾವರ ಅಂತ ಪೇಜಾವರ ಮೂಲಮಠದ ಬಳಿ ಇರುವ ಶ್ರೀ ಕೃಷ್ಣಾಪುರ ಮಠದ ಶಾಖಾ ಮಠ ಅಲ್ಲಿಗೆ ಹೋಗಿ ಅಲ್ಲಿ ಇಬ್ಬರು ಯತಿಗಳ ಮೂಲ ಬೃಂದಾವನಗಳಿದೆ, ಆ ಇಬ್ಬರು ಯತಿಗಳ ಮೂಲ ಬೃಂದಾವನವನ್ನು ದರ್ಶನ ಮಾಡೋಣ. ಬಯಲು ಪೇಜಾವರದಲ್ಲಿರುವ ಶ್ರೀ ಕೃಷ್ಣಾಪುರ ಮಠದ ಶಾಖೆ ಇದು. ಇದನ್ನು ಕಟ್ಟಿಸಿದ್ದು ಶ್ರೀ ಕೃಷ್ಣಾಪುರ ಮಠದ ಪರಂಪರೆಯಲ್ಲಿ 23ನೇ ಯತಿಗಳಾದ ಶ್ರೀ ಯಾದವೇಂದ್ರ ತೀರ್ಥರು. ಒಮ್ಮೆ ಶ್ರೀ ಯಾದವೇಂದ್ರ ತೀರ್ಥರು ಭಿಕ್ಷೆಗಾಗಿ ಬಯಲು ಪೇಜಾವರ ಎಂಬ ಊರಿಗೆ ತೆರಳಿದ್ದರು. ಕಾರಣಾಂತರಗಳಿಂದ ರಾತ್ರಿ ಅಲ್ಲಿಯೇ ತಂಗಿದ್ದರು. ರಾತ್ರಿ ಸ್ವಪ್ನದಲ್ಲಿ ಒಬ್ಬ ಬ್ರಾಹ್ಮಣನು ಬಂದು ಇಲ್ಲಿ ಮಠವನ್ನು ಕಟ್ಟಿಸಿ ದೇವರನ್ನಿಟ್ಟು ಪೂಜೆ ನಡೆಯುವಂತೆ ಮಾಡಬೇಕು ಎಂದು ಹೇಳಿದುದರಿಂದ ಅಲ್ಲಿ ಒಂದು ಮಠವನ್ನು ನಿರ್ಮಾಣ ಮಾಡಿಸಿ ನಿತ್ಯ ಪೂಜೆ ನಡೆಯುವಂತೆ ಶ್ರೀ ಗೋಪಾಲಕೃಷ್ಣ ದೇವರನ್ನಿಟ್ಟು ಪೂಜಾ ವಿನಿಯೋಗಕ್ಕೆ ವೃತ್ತಿ ಮೊದಲಾದ ಕಟ್ಟಳೆಯನ್ನು ನೇಮಿಸಿದರು. ಇಲ್ಲಿ ಬಯಲು ಪೇಜಾವರ ಮಠದಲ್ಲಿ ಇಬ್ಬರು ಯತಿಗಳ ಮೂಲ ಬೃಂದಾವನಗಳು ಇವೆ. ಒಂದು ಶ್ರೀ ವಿದ್ಯಾಮೂರ್ತಿ ತೀರ್ಥರು, ಮತ್ತಿನ್ನೊಂದು ಶ್ರೀ ವಿದ್ಯಾವಲ್ಲಭ ತೀರ್ಥರು. ಹೀಗೆ ಇಬ್ಬರು ಯತಿಗಳ ಮೂಲ ಬೃಂದಾವನವಿದೆ. ಈಗ ಕೃಷ್ಣಾಪುರದಲ್ಲಿ ನಾವೇನು ಮಠ ನೋಡ್ತೇವೆ, ಶ್ರೀ ಕೃಷ್ಣಾಪುರ ಮಠ, ಅದನ್ನು ಕಟ್ಟಿಸಿದ್ದು ಇದೇ ಶ್ರೀ ವಿದ್ಯಾಮೂರ್ತಿ ತೀರ್ಥರು. ಒಮ್ಮೆ ಶ್ರೀ ವಿದ್ಯಾಮೂರ್ತಿ ತೀರ್ಥರು ಬಯಲು ಪೇಜಾವರದಲ್ಲಿರುವ ಮಠಕ್ಕೆ ಹೋಗುತ್ತಿರುವಾಗ ಒಂದು ಕಡೆ ಮುಖ ಪ್ರಕ್ಷಾಳನೆಗಾಗಿ ಉತ್ತಮವಾದ ನೀರಿನ ಹಳ್ಳವಿದ್ದುದನ್ನು ಕಂಡು ನೀರು ತರಿಸಿ ಕುಳಿತಾಗ ಅಕಸ್ಮಾತ್ತಾಗಿ ಅಲ್ಲಿ ಕೆಸರಿನೊಳಗೆ ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮ ಪ್ರತಿಮೆಯನ್ನು ಉಕ್ಕಿನ ಗುಂಡನ್ನು ಕಂಡರು. ಈ ಸ್ಥಳದಲ್ಲಿ ದೊಡ್ಡ ಮಹಿಮೆ ಇರಬೇಕು ಎಂದು ಶುಭ ಸೂಚನೆಯಾದುದರಿಂದ ಪ್ರತಿಮೆ ದೊರೆತ ಸ್ಥಳದಲ್ಲೇ ಮಠವೊಂದನ್ನು ಕಟ್ಟಿಸಲು ಸಂಕಲ್ಪಿಸಿದರು. ಅಲ್ಲಿಯೇ ಕುಳಿತು ವಿಚಾರಿಸಿ ಆ ಸ್ಥಳದ ಯಜಮಾನಿಯಾದ ಜೈನ ಹೆಂಗಸಿಗೆ ಸೇರಿದ ಅನುಪಯುಕ್ತವಾದ ಸ್ಥಳವನ್ನು ಪಡೆದು ಮಠವನ್ನು ಕಟ್ಟಿಸಿದರು. ಆ ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮ ದೇವರನ್ನು ಅಲ್ಲಿ ಇಟ್ಟು ನಿತ್ಯ ಪೂಜೆ ನಡೆಯುವಂತೆ ಕಟ್ಟು ಮಾಡಿದರು. ಇದೇ ಈಗ ಕೃಷ್ಣಾಪುರ ಎಂಬ ಮಠವು. ಅಲ್ಲಿಯೇ ಸ್ವಲ್ಪ ದೂರದಲ್ಲಿದ್ದ ಶ್ರೀ ಮುಖ್ಯಪ್ರಾಣ ದೇವರು ಆ ಜೈನ ಹೆಂಗಸಿಗೆ ಸ್ವಲ್ಪ ಉಪದ್ರವ ಕೊಟ್ಟು, ಸ್ವಪ್ನದಲ್ಲಿ ನೀನು ನನ್ನನ್ನು ಶ್ರೀರಾಮದೇವರ ಬಳಿ ಇರುವಂತೆ ಶ್ರೀ ವಿದ್ಯಾಮೂರ್ತಿ ತೀರ್ಥರಿಗೆ ಒಪ್ಪಿಸು, ಇಲ್ಲದಿದ್ದರೆ ನಿನ್ನನ್ನು ಪೀಡಿಸುವೆ ಎಂದು ಹೆದರಿಸಲು ಆಕೆಯು ಹೆದರಿ ಮುಂಜಾನೆ ಶ್ರೀಗಳವರಿಗೆ ಆ ಮುಖ್ಯಪ್ರಾಣ ಪ್ರತಿಮೆಯನ್ನು ಒಪ್ಪಿಸಿದಳು. ಪ್ರತಿದಿನ 5 ಸೇರು ನೈವೇದ್ಯದ ವಿನಿಯೋಗಕ್ಕೆ ಬೇಕಾದ ಕ್ಷೇತ್ರಭೂಮಿ ಉತ್ತಾರವನ್ನು ಬಿಟ್ಟಳು. ಶ್ರೀಗಳವರು ಆ ಮಠದಲ್ಲಿಯೇ ಆ ದೇವರನ್ನು ಪ್ರತಿಷ್ಠಾಪಿಸಿದರು. ನಂತರ ಶ್ರೀ ವಿದ್ಯಾಮೂರ್ತಿ ತೀರ್ಥರು ಬಯಲು ಪೇಜಾವರದಲ್ಲಿ 1728ನೇ ಇಸವಿ ಕೀಲಕ ಸಂವತ್ಸರದ ಭಾದ್ರಪದ ಶುದ್ಧ ಅಷ್ಟಮಿಯಂದು ಬೃಂದಾವನಸ್ಥರಾದರು. ವಿದ್ಯಾಮೂರ್ತಿ ತೀರ್ಥರ ನಂತರ ಶ್ರೀ ಕೃಷ್ಣಾಪುರ ಮಠದ ಪೀಠವನ್ನು ಅಲಂಕರಿಸಿದವರು ಶ್ರೀ ವಿದ್ಯಾವಲ್ಲಭ ತೀರ್ಥರು. ಇವರು ಶ್ರೀ ಕೃಷ್ಣಾಪುರದಲ್ಲಿನ ಮಠ ಹಾಗೂ ಅಲ್ಲಿನ ಬೇಸಾಯ ಭೂಮಿಗಳನ್ನು ಅಭಿವೃದ್ಧಿಪಡಿಸಿದರು. ನಂತರ ಶ್ರೀ ವಿದ್ಯೇಂದ್ರ ತೀರ್ಥರಿಗೆ ಆಶ್ರಮವನ್ನು ನೀಡಿ ಬಯಲು ಪೇಜಾವರದಲ್ಲಿ 1749ನೇ ಇಸವಿ ಮಾರ್ಗಶಿರ ಶುದ್ಧ ಷಷ್ಠಿಯಂದು ಬೃಂದಾವನಸ್ಥರಾದರು. ಶ್ರೀಕೃಷ್ಣಾರ್ಪಣಮಸ್ತು.